ಸುದ್ದಿ ಸಮಯದ ಪ್ರಾಯೋಜಕರು ಮಹಾಲಕ್ಷ್ಮಿ ಜುವೆಲ್ಲರ್ಸ್. ಎಸ್ಎಸ್ ಡಿಜಿಟಲ್ ಸುದ್ದಿ ಸಮಯಕ್ಕೆ ಸ್ವಾಗತ. ನಾನು ಮಹಾಂತೇಶ್ವರಿ ಕಂಠಿ. ಮೊದಲಿಗೆ ಹೆಡ್ಲೈನ್ಸ್. ಇಂದು ಅಂತಾರಾಷ್ಟ್ರೀಯ ಶುಶ್ರೂಷಕರ ದಿನಾಚರಣೆ. ಕರ್ನಾಟಕ ರಾಜ್ಯ ಸರ್ಕಾರಿ ಶುಶ್ರೂಷಕರ ಸಂಘದಿಂದ ಫ್ಲಾರೆನ್ಸ್ ನೈಟಿಂಗೇಲ್ ಮೆರವಣಿಗೆ. ಕಳೆದ ಶನಿವಾರದಂದು ಕಲಬುರಗಿ ಜಿಲ್ಲಾ ಪಂಚಾಯತ್ ಉಪಾಧ್ಯಕ್ಷರಾಗಿ ಆಯ್ಕೆಯಾದ ಶೋಭಾ ಸಿರಸ್ಗಿ. ಮೇ 12ರ ಗುರುವಾರದಂದು ವಿಧಿವತ್ತಾಗಿ ಅಧಿಕಾರ ವಹಿಸಿಕೊಂಡ ಉಪಾಧ್ಯಕ್ಷೆ. ಕಲಬುರಗಿ ಜಿಲ್ಲೆಯ ರೈತರಿಗೆ ಬೇಕಾಗುವ ರಸಗೊಬ್ಬರ ಕುರಿತು ನಡೆದ ಸಭೆ. ಅಧ್ಯಕ್ಷತೆ ವಹಿಸಿದ ಜಿಲ್ಲಾ ಉಸ್ತುವಾರಿ ಸಚಿವ ಡಾಕ್ಟರ್ ಖಮ್ರುಲ್ ಇಸ್ಲಾಂ. ಕಲಬುರಗಿಯ ವಿಶ್ವೇಶ್ವರಯ್ಯ ಭವನದಲ್ಲಿ ನಡೆದ ಬಂಜಾರ ಜನಜಾಗೃತ ಸಂಘಟನಾ ಸಭೆ. ಆಲ್ ಇಂಡಿಯಾ ಬಂಜಾರ ಸೇವಾ ಸಂಘದ ವತಿಯಿಂದ ಕಾರ್ಯಕ್ರಮದ ಆಯೋಜನೆ. ಕಲಬುರಗಿ ನಗರದ ಎಸ್ ನಿಜಲಿಂಗಪ್ಪ ದಂತ ವೈದ್ಯಕೀಯ ಕಾಲೇಜಿನಲ್ಲಿ ವಿಶ್ವ ರೆಡ್ ಕ್ರಾಸ್ ದಿನಾಚರಣೆ. ಭಾರತೀಯ ರೆಡ್ ಕ್ರಾಸ್ ಸಂಸ್ಥೆ ಜಿಲ್ಲಾ ಶಾಖೆ ಕಲಬುರಗಿ ವತಿಯಿಂದ ಆಚರಣೆಯ ಆಯೋಜನೆ. ಕಲಬುರಗಿ ಜಿಲ್ಲೆ ಅಫಜಲ್ಪುರ ತಾಲೂಕಿನ ಅಳಗಿಬಿ ಗ್ರಾಮದಲ್ಲಿ ಬಸವಣ್ಣನ ಮೂರ್ತಿ ಭಗ್ನ ಪ್ರಕರಣ. ವಿಶ್ವ ಲಿಂಗಾಯತ ಮಹಾಸಭಾದ ವತಿಯಿಂದ ಕಿಡಿಗೇಡಿಗಳನ್ನು ಬಂಧಿಸುವಂತೆ ಆಗ್ರಹ. ಮೇ 13ರ ಶುಕ್ರವಾರದಂದು ಮಧ್ಯಾಹ್ನ 12 ಗಂಟೆಗೆ ರಂಗಮಂದಿರದಲ್ಲಿ ಭಗೀರಥ ಮಹರ್ಷಿಗಳ ಜಯಂತಿ. ಜಿಲ್ಲಾಡಳಿತ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ, ಮಹಾನಗರ ಪಾಲಿಕೆ ಹಾಗೂ ಉತ್ಸವ ಸಮಿತಿಯಿಂದ ಆಚರಣೆ. ಬೀದರ್ ನಗರದ ಹಾರೂರ್ಗೇರಿಯಲ್ಲಿ ಬಸವ ಜಯಂತಿ ಆಚರಣೆ. ಬಸವ ಸಮಿತಿಯ ವತಿಯಿಂದ ವಿಜೃಂಭಣೆಯಿಂದ ಆಚರಣೆ. ರೈತರ ವಿವಿಧ ಬೇಡಿಕೆಗಳ ಈಡೇರಿಕೆಗಾಗಿ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಪ್ರತಿಭಟನೆ. ಕರ್ನಾಟಕ ಪ್ರಾಂತ ರೈತ ಮತ್ತು ಕೃಷಿ ಕೂಲಿಕಾರರ ಸಂಘದಿಂದ ಬೇಡಿಕೆಗಳ ಈಡೇರಿಕೆಗಾಗಿ ಮನವಿ. ಕಲಬುರಗಿ ಜಿಲ್ಲೆಯಲ್ಲಿ ಹೆಚ್ಚುತ್ತಿರುವ ಖಾಸಗಿ ಶಾಲೆಗಳ ಡೊನೇಷನ್ ಹಾವಳಿ. ಡೊನೇಷನ್ ಹಾವಳಿಗೆ ಕಡಿವಾಣ ಹಾಕುವಂತೆ ಕನ್ನಡ ಭೂಮಿ ಜಾಗೃತಿ ಸಮಿತಿಯಿಂದ ಒತ್ತಾಯ. ಈಗ ಸುದ್ದಿ ಸಮಯದ ವಿವರ. ಕರ್ನಾಟಕ ರಾಜ್ಯ ಸರ್ಕಾರಿ ಶುಶ್ರೂಷಕರ ಸಂಘ ಕಲಬುರಗಿ ಜಿಲ್ಲಾ ಶಾಖೆ ವತಿಯಿಂದ ಅಂತಾರಾಷ್ಟ್ರೀಯ ಶುಶ್ರೂಷಕರ ದಿನಾಚರಣೆಯನ್ನು ಆಚರಿಸಲಾಯಿತು. ಕರ್ನಾಟಕ ರಾಜ್ಯ ಸರ್ಕಾರಿ ಶುಶ್ರೂಷಕರ ಸಂಘ ಕಲಬುರಗಿ ಜಿಲ್ಲಾ ಶಾಖೆಯ ವತಿಯಿಂದ ಮೇ 12ರಂದು ಅಂತಾರಾಷ್ಟ್ರೀಯ ಶುಶ್ರೂಷಕರ ದಿನಾಚರಣೆಯನ್ನು ಆಚರಿಸಲಾಯಿತು. ಈ ವೇಳೆ ವಿಶ್ವದ ಮೊದಲ ಶುಶ್ರೂಷಕೆ ಫ್ಲೋರೆನ್ಸ್ ನೈಟಿಂಗೇಲ್ ರವರ ಭಾವಚಿತ್ರದ ಮೆರವಣಿಗೆಯನ್ನು ಸುಮಾರು 800 ಶುಶ್ರೂಷಕ ವಿದ್ಯಾರ್ಥಿಗಳಿಂದ ಬೃಹತ್ ರ್ಯಾಲಿಯನ್ನು ನಡೆಸುವ ಮೂಲಕ ಅದ್ದೂರಿಯಾಗಿ ಮಾಡಲಾಯಿತು. ಕರ್ನಾಟಕ ರಾಜ್ಯ ಸರ್ಕಾರಿ ಶುಶ್ರೂಷ ನೌಕರ ಸಂಘದ ವತಿಯಿಂದ ಇವತ್ತು ಅಂತಾರಾಷ್ಟ್ರೀಯ ಶುಶ್ರೂಷಕರ ದಿನಾಚರಣೆಯನ್ನು ನಮ್ಮ ಗುಲ್ಬರ್ಗ ನಗರದಲ್ಲಿ ಹಮ್ಮಿಕೊಳ್ಳಲಾಗಿದೆ. ಈ ಒಂದು ಅಂತಾರಾಷ್ಟ್ರೀಯ ಶುಶ್ರೂಷಕರ ದಿನಾಚರಣೆಯ ಉದ್ದೇಶ ಏನು ಅಂತಂದರೆ, ಈ ಒಂದು ದೀಪಧಾರಣಿ ಫ್ಲಾರೆನ್ಸ್ ನೈಟಿಂಗೇಲ್ ಒಂದು ಬೃಹತ್ ಮೆರವಣಿಗೆ ಮಾಡುವ ಮುಖಾಂತರ ಅವಳು ಹಾಕಿದ ತತ್ವವನ್ನು ನಮ್ಮ ಇಡೀ ನರ್ಸಿಂಗ್ ವೃತ್ತಿಗೆ, ನರ್ಸಿಂಗ್ ಕ್ಷೇತ್ರದಲ್ಲಿ ಸೇವೆ ಸಲ್ಲಿಸ್ತಕ್ಕಂಥ ಎಲ್ಲ ಶುಶ್ರೂಷಕರಿಗೆ ತಿಳಿಸುವ ಉದ್ದೇಶದಿಂದ ಇವತ್ತು ನಾವು ಈ ಬೃಹತ್ ಒಂದು ನೈಟಿಂಗೇಲ್ನ ಒಂದು ಭಾವಚಿತ್ರ ಮೆರವಣಿಗೆಯನ್ನು ಹಮ್ಮಿಕೊಂಡಿದ್ದೇವೆ. ನಾನು ಶ್ರೀಕಾಂತ್ ಪುಲಾರಿ,
सरकारी शिक्षक नौकर संघ जिला शाखे कलबुर्गी कार्याध्यक्षन सेवे सल्ता मे ट्वेल्थ नम फ्लोरेंस नाइटिंगेल शुश्रूषा वृत्तियों हुट हाकि व्यक्तित्व व्यक्तित्व परिचय इवती दिवस ना बृहत् जाथा हमकी निटली नम नर्सिंग जाथा अनेक विविध नर्सिंग शाल कॉलेज व्यार्थी नर्सिंग विविध आस्पत्र बंदरतक शुश्रूषक इन हलवु सहकार बृहत् जाथा बहुत यशस्वी इवती दिवस गुलबर्ग जरूरत है। ಈ ಜಾಥಾದಲ್ಲಿ ಹೈದರಾಬಾದ್ ಕರ್ನಾಟಕ ಶಿಕ್ಷಣ ಸಂಸ್ಥೆಯ ಶುಶ್ರೂಷಕ ಶಾಲೆಯ ವಿದ್ಯಾರ್ಥಿಗಳು, ಅಲ್ ಕರೀಂ ಶುಶ್ರೂಷಕ ಶಾಲೆಯ ವಿದ್ಯಾರ್ಥಿಗಳು, ಖಾಜಾ ಬಂದಿರವಾಜ್ ಶುಶ್ರೂಷಕ ಶಾಲೆಯ ವಿದ್ಯಾರ್ಥಿಗಳು, ವಾತ್ಸಲ್ಯ ಆಸ್ಪತ್ರೆ, ಯುನೈಟೆಡ್ ಆಸ್ಪತ್ರೆ, ಕೆಬಿಎನ್ ಆಸ್ಪತ್ರೆ ಮತ್ತು ಬಸವೇಶ್ವರ ಆಸ್ಪತ್ರೆ ಸೇರಿದಂತೆ ಇನ್ನೂ ಅನೇಕ ಶುಶ್ರೂಷಕ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಭಾಗವಹಿಸಿದ್ದರು। ಕಲಬುರಗಿ ಜಿಲ್ಲಾ ಪಂಚಾಯತ್ ಉಪಾಧ್ಯಕ್ಷರಾಗಿ ಶೋಭಾ ಸಿದ್ದು ಸಿರಸ್ಗಿ ಅವರು ಅಧಿಕಾರ ವಹಿಸಿಕೊಂಡರು। ಕಳೆದ ಶನಿವಾರದಂದು ಜಿಲ್ಲಾ ಪಂಚಾಯತ್ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರ ಆಯ್ಕೆ ನಡೆದಿದ್ದು, ಸೋಮವಾರ ದಿನಾಂಕ 9/5/2016 ರ ಬಸವ ಜಯಂತಿಯ ದಿನದಂದು ಸುವರ್ಣ ಮಲಾಜಿ ಅವರು ಅಧ್ಯಕ್ಷ ಸ್ಥಾನದ ಅಧಿಕಾರವನ್ನು ವಹಿಸಿಕೊಂಡಿದ್ದರು। ಈಗ ಉಪಾಧ್ಯಕ್ಷೆಯಾಗಿ ಆಯ್ಕೆಯಾಗಿದ್ದ ಶೋಭಾ ಸಿದ್ದು ಸಿರಸ್ಗಿ ಅವರು ಗುರುವಾರ ದಿನಾಂಕ 12/5/2016 ರಂದು ಅಧಿಕಾರ ವಹಿಸಿಕೊಂಡರು। ರಾಜ್ಯದಲ್ಲಿ ಸದ್ಯ ಬರಗಾಲ ಪರಿಸ್ಥಿತಿ ಇರೋದ್ರಿಂದ ಹೆಚ್ಚಿನ ಗಮನ ನೀರಿನ ಬಗ್ಗೆ, ಕುಡಿಯುವ ನೀರಿನ ಬಗ್ಗೆ, ಬರಗಾಲ ಕಾಮಗಾರಿಯಾಗಿ ಮತ್ತು ಮೂಲಸೌಕರ್ಯಗಳಾಗಿ ನೀಡುವುದನ್ನು। ಮೊದಲಿಗೆ ಶ್ರೀಗಳಿಂದ ಶಾಸ್ತ್ರೋಕ್ತ ಮಂತ್ರ ಘೋಷಣೆಗಳೊಂದಿಗೆ ಪೂಜೆಯನ್ನು ನೆರವೇರಿಸಲಾಯಿತು। ನಂತರ ಶ್ರೀಗಳು ಎಲ್ಲರಿಗೂ ಸಿಹಿ ಹಂಚುವ ಮೂಲಕ ಆಶೀರ್ವದಿಸಿದರು। ತದನಂತರ ಶ್ರೀಗಳಿಗೆ ಶಾಲು ಹೊದಿಸಿ ಸತ್ಕರಿಸಲಾಯಿತು। ಇದೆಲ್ಲದರ ನಂತರ ಶ್ರೀಗಳು ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರಿಗೆ ಶಾಲು ಹೊದಿಸಿ ಸನ್ಮಾನಿಸಿದರು। ಇದೇ ವೇಳೆ ಶೋಭಾ ಸಿದ್ದು ಸಿರಸ್ಗಿಯವರು ಪುಸ್ತಕದಲ್ಲಿ ಸಹಿ ಮಾಡುವ ಮೂಲಕ ಅಧಿಕಾರ ವಹಿಸಿಕೊಂಡರು। ಕೊನೆಯಲ್ಲಿ ಜಿಲ್ಲಾ ಪಂಚಾಯತ್ನ ಹಿರಿಯ ಅಧಿಕಾರಿ ಹಾಗೂ ಸಿಬ್ಬಂದಿ ವರ್ಗದವರು ಸೇರಿದಂತೆ ಇತರೆ ಅಭಿಮಾನಿಗಳು ಹೂಗುಚ್ಛ ನೀಡಿ ಅಭಿನಂದಿಸಿದರು। ಜಿಲ್ಲಾ ಉಸ್ತುವಾರಿ ಸಚಿವ ಡಾಕ್ಟರ್ ಖಮ್ರುಲ್ ಇಸ್ಲಾಂ ಅವರ ಅಧ್ಯಕ್ಷತೆಯಲ್ಲಿ ರಸಗೊಬ್ಬರ ಕುರಿತು ಸಭೆ ನಡೆಸಲಾಯಿತು। ಕಲಬುರಗಿ ಜಿಲ್ಲಾ ಉಸ್ತುವಾರಿ ಸಚಿವ ಡಾಕ್ಟರ್ ಖಮ್ರುಲ್ ಇಸ್ಲಾಂ ರವರ ಅಧ್ಯಕ್ಷತೆಯಲ್ಲಿ ರೈತರು ಬೆಳೆಯುವ ಬೆಳೆಗಳಿಗೆ ಬೇಕಾಗುವ ರಸಗೊಬ್ಬರದ ಕುರಿತು ಕಲಬುರಗಿ ಜಿಲ್ಲಾಧಿಕಾರಿಗಳ ಕಚೇರಿ ಸಭಾಂಗಣದಲ್ಲಿ ಸಭೆಯನ್ನು ನಡೆಸಲಾಯಿತು। ಈ ಸಭೆಯಲ್ಲಿ ರಸಗೊಬ್ಬರಗಳ ಅವಶ್ಯಕತೆ ಮತ್ತು ಸರಬರಾಜು ಕುರಿತು ಚರ್ಚಿಸಲಾಯಿತು। ಅದೇ ರೀತಿ ಡಿಎಪಿ ಮತ್ತು ಯೂರಿಯಾಗಳ ಅಗತ್ಯತೆಯ ಕುರಿತು ಕೂಡ ಮಾಹಿತಿ ನೀಡಲಾಯಿತು। प्लान आया है सर, इसके तहत हम लोगों ने अरेंजमेंट किया है सर फर्टिलाइजर का। फर्टिलाइजर खरीफ के लिए 60 दिस मच इज अवर सोइंग टारगेट सर, प्रोडक्शन टारगेट। इसके लिए फर्टिलाइजर चाहिए सर 68,550 मेट्रिक टन फर्टिलाइजर सर, जो खास होता है सर डीएपी यूरिया 550 मेट्रिक टन। ಈ ಸಭೆಯಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವ ಡಾಕ್ಟರ್ ಖಮ್ರುಲ್ ಇಸ್ಲಾಂ, ಜಿಲ್ಲಾಧಿಕಾರಿ ವಿಪುಲ್ ಬನ್ಸಲ್, ಕಲಬುರಗಿ ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷ ಮೊಹಮ್ಮದ್ ಅಸ್ಗರ್ ಚುಲ್ಬುಲ್, ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಅನಿರುದ್ಧ ಶ್ರವಣ್ ಪಿ ಸೇರಿದಂತೆ ಇತರೆ ಅನೇಕ ಜನ ಅಧಿಕಾರಿಗಳು ಉಪಸ್ಥಿತರಿದ್ದರು। ಆಲ್ ಇಂಡಿಯಾ ಬಂಜಾರ ಸೇವಾ ಸಂಘದ ವತಿಯಿಂದ ಬಂಜಾರ ಜನಜಾಗೃತಿ ಹಾಗೂ ಸಂಘಟನಾ ಸಭೆಯನ್ನು ನಡೆಸಲಾಯಿತು। ಬಂಜಾರ ಸಮಾಜದ ಏಕೈಕ ರಾಷ್ಟ್ರೀಯ ಸಂಘಟನೆಯಾದ ಆಲ್ ಇಂಡಿಯಾ ಬಂಜಾರ ಸೇವಾ ಸಂಘದ ಸಭೆಯನ್ನ ದಿನಾಂಕ 12/5/2016 ಬೆಳಗ್ಗೆ 11 ಗಂಟೆಗೆ ಕಲಬುರಗಿ ನಗರದ ಕೋರ್ಟ್ ಎದುರುಗಡೆ ಇರುವ ವಿಶ್ವೇಶ್ವರಯ್ಯ ಭವನದಲ್ಲಿ ಏರ್ಪಡಿಸಲಾಗಿತ್ತು। ಮೊದಲಿಗೆ ಜ್ಯೋತಿ ಬೆಳಗಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು। ನಂತರ ನಗಾರಿಯನ್ನು ಬಾರಿಸುವ ಮೂಲಕ ಸಭೆಗೆ ವಿದ್ಯುಕ್ತವಾಗಿ ಚಾಲನೆ ನೀಡಲಾಯಿತು। ಈ ಸಭೆಯಲ್ಲಿ ಬಂಜಾರ ಸಮಾಜಕ್ಕೆ ಸಂಬಂಧಪಟ್ಟ ಗಂಭೀರ ಸಮಸ್ಯೆಗಳ ಕುರಿತು ಚರ್ಚೆ ಮಾಡಲಾಯಿತು। ಅದೇ ರೀತಿ ನೂತನವಾಗಿ ಆಯ್ಕೆಯಾದ ಜಿಲ್ಲಾ ಹಾಗೂ ತಾಲೂಕಾ ಪಂಚಾಯತ್ ಸದಸ್ಯರಿಗೆ ಸನ್ಮಾನಿಸಲಾಯಿತು।
ಈ ಸಭೆಯಲ್ಲಿ ಎಐಬಿಎಸ್ಎಸ್ ರಾಷ್ಟ್ರೀಯ ಕಾರ್ಯಾಧ್ಯಕ್ಷ ಅಮರ್ ಸಿಂಗ್ ತಿಲಾವತ್, ರಾಜ್ಯ ಕಾರ್ಯಾಧ್ಯಕ್ಷರಾದ ಡಾಕ್ಟರ್ ಉಮೇಶ್ ಜಾಧವ್, ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿ ಪಿ ರಾಜೀವ್, ರಾಜ್ಯಾಧ್ಯಕ್ಷ ಸುಭಾಷ್ ರಾಠೋಡ್, ಉಪಾಧ್ಯಕ್ಷ ರಾಘವೇಂದ್ರ ನಾಯಕ್, ಬಾಬು ಹನುನಾಯಕ್ ಸೇರಿದಂತೆ ಅನೇಕರು ಭಾಗವಹಿಸಿದರು. ಈಗ ಸುದ್ದಿ ಸಮಯದಲ್ಲಿ ಚಿಕ್ಕದೊಂದು ಬ್ರೇಕ್. ಬ್ರೇಕ್ ನಂತರ ಮತ್ತೆ ಸುದ್ದಿ ಸಮಯ ಮುಂದುವರಿಯುತ್ತದೆ. ಸುದ್ದಿ ಸಮಯದ ಪ್ರಾಯೋಜಕರು ಮಹಾಲಕ್ಷ್ಮಿ ಜುವೆಲ್ಲರ್ಸ್. ಗೋಲ್ಡ್ ಹಬ್, ಮೇನ್ ರೋಡ್, ಗುಲ್ಬರ್ಗಾ. ಬ್ರೇಕ್ ನಂತರ ಮತ್ತೊಮ್ಮೆ ಸುದ್ದಿ ಸಮಯಕ್ಕೆ ಸ್ವಾಗತ. ಭಾರತೀಯ ರೆಡ್ ಕ್ರಾಸ್ ಸಂಸ್ಥೆ ಜಿಲ್ಲಾ ಶಾಖೆ ಕಲಬುರಗಿ ವತಿಯಿಂದ ವಿಶ್ವ ರೆಡ್ ಕ್ರಾಸ್ ದಿನಾಚರಣೆಯನ್ನು ಆಚರಿಸಲಾಯಿತು. ಭಾರತೀಯ ರೆಡ್ ಕ್ರಾಸ್ ಸಂಸ್ಥೆ ಜಿಲ್ಲಾ ಶಾಖೆ ಕಲಬುರಗಿ, ಹೈದರಾಬಾದ್ ಕರ್ನಾಟಕ ಶಿಕ್ಷಣ ಸಂಸ್ಥೆಯ ಎಸ್ ನಿಜಲಿಂಗಪ್ಪ ದಂತ ವೈದ್ಯಕೀಯ ಕಾಲೇಜು ಕಲಬುರಗಿ ಇವರ ಸಂಯುಕ್ತ ಆಶ್ರಯದಲ್ಲಿ ವಿಶ್ವ ರೆಡ್ ಕ್ರಾಸ್ ದಿನಾಚರಣೆಯನ್ನ ಗುರುವಾರ ದಿನಾಂಕ 12/5/2016 ಬೆಳಗ್ಗೆ 10 ಗಂಟೆಗೆ ಕಲಬುರಗಿ ನಗರದ ಎಸ್ ನಿಜಲಿಂಗಪ್ಪ ದಂತ ವೈದ್ಯಕೀಯ ಕಾಲೇಜಿನಲ್ಲಿ ಆಚರಿಸಲಾಯಿತು. ರೆಡ್ ಕ್ರಾಸ್ ಸಂಸ್ಥೆ 1920ರಲ್ಲಿ ಪಾರ್ಲಿಮೆಂಟಿನ ವಿಶೇಷ ಕಾಯ್ದೆ ಪ್ರಕಾರ ಸ್ಥಾಪನೆಯಾಯಿತು. ವಿಶೇಷವಾಗಿ ಇಂಥ ಸಂಘ ಸಂಸ್ಥೆಗಳು ಇನ್ಕ್ಲೂಡಿಂಗ್ ಹೈದರಾಬಾದ್ ಕರ್ನಾಟಕ ಶಿಕ್ಷಣ ಸಂಸ್ಥೆ ಇವೆಲ್ಲವುಗಳು ಸೊಸೈಟಿ ಆಕ್ಟ್ನಲ್ಲಿ ರಿಜಿಸ್ಟರ್ ಆಗ್ತವೆ. ಆದರೆ ಈ ರೆಡ್ ಕ್ರಾಸ್ ಸಂಸ್ಥೆ ಸೊಸೈಟಿಯನ್ನು ರಿಜಿಸ್ಟರ್ ಮಾಡಲಿಕ್ಕೆ ಪಾರ್ಲಿಮೆಂಟ್ 1920ರಲ್ಲಿ ಒಂದು ವಿಶೇಷ ಕಾಯ್ದೆ ಮೂಲಕ ಈ ಸಂಸ್ಥೆಯನ್ನು ಸ್ಥಾಪನೆ ಮಾಡಿತು. ಆದರೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ರೆಡ್ ಕ್ರಾಸ್ ಸಂಸ್ಥೆ ಸ್ಥಾಪನೆಯಾದದ್ದು 1863ರಲ್ಲಿ. ಕಲಬುರಗಿ ಜಿಲ್ಲಾಧಿಕಾರಿ ಹಾಗೂ ಜಿಲ್ಲಾ ರೆಡ್ ಕ್ರಾಸ್ ಸಂಸ್ಥೆ ಕಲಬುರಗಿ ಅಧ್ಯಕ್ಷರಾದ ವಿಪುಲ್ ಬನ್ಸಲ್ ರವರು ಉದ್ಘಾಟಕರಾಗಿ ಆಗಮಿಸಿದ್ದರು. ಹೈದರಾಬಾದ್ ಕರ್ನಾಟಕ ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷ ಬಸವರಾಜ್ ಭೀಮಳ್ಳಿಯವರು ಅಧ್ಯಕ್ಷತೆಯನ್ನು ವಹಿಸಿದ್ದರು. ಕರ್ನಾಟಕ ರೆಡ್ ಕ್ರಾಸ್ ಸಂಸ್ಥೆಯ ಉಪಸಭಾಪತಿ ಅಪ್ಪಾರಾವ್ ಅಕ್ಕೋಣೆಯವರು ಮುಖ್ಯ ಅತಿಥಿಗಳಾಗಿ ಆಗಮಿಸಿದ್ದರು. ಈ ವೇಳೆ ಚಂದ್ರಿಕಾ ಪರಮೇಶ್ವರ್, ಜೆಎಲ್ ಶುಕ್ಲಾ, ಡಾಕ್ಟರ್ ಜಯಶ್ರೀ ಮುದ್ದಾ, ರವೀಂದ್ರ ಶಾಬಾದಿ, ಅರುಣ್ಕುಮಾರ್ ಲೋಯಾ, ಭಾಗ್ಯಲಕ್ಷ್ಮಿ ಎಂ ಹಾಗೂ ಸಿದ್ದರಾಮಪ್ಪ ಬಮ್ನಾಳ್ಕರ್ ಸೇರಿದಂತೆ ಸಿಬ್ಬಂದಿ ಮತ್ತು ವಿದ್ಯಾರ್ಥಿನಿಯರು ಭಾಗವಹಿಸಿದ್ದರು. ವಿಶ್ವ ಲಿಂಗಾಯತ ಮಹಾಸಭಾದ ವತಿಯಿಂದ ಬಸವಣ್ಣನವರ ಮೂರ್ತಿ ಭಗ್ನ ಮಾಡಿದವರನ್ನು ಬಂಧಿಸುವಂತೆ ಆಗ್ರಹಿಸಲಾಯಿತು. ಕಳೆದ ಮಂಗಳವಾರದಂದು ಮಧ್ಯರಾತ್ರಿ ಕಲಬುರಗಿ ಜಿಲ್ಲೆಯ ಅಫಜಲ್ಪುರ ತಾಲೂಕಿನ ಅಳಗಿ ಬಿ ಗ್ರಾಮದಲ್ಲಿ ಕಿಡಿಗೇಡಿಗಳು ಬಸವಣ್ಣನವರ ಮೂರ್ತಿಯನ್ನು ಭಗ್ನಗೊಳಿಸಿರುವುದನ್ನು ವಿರೋಧಿಸಿ ವಿಶ್ವ ಲಿಂಗಾಯತ್ ಮಹಾಸಭಾದ ವತಿಯಿಂದ ಕಿಡಿಗೇಡಿಗಳನ್ನು ಬಂಧಿಸುವಂತೆ ಆಗ್ರಹಿಸಿ ಜಿಲ್ಲಾಧಿಕಾರಿಗಳ ಕಚೇರಿಯ ಮುಂದೆ ಘೋಷಣೆ ಕೂಗುವ ಮೂಲಕ ಆಗ್ರಹಿಸಲಾಯಿತು. ನಿನ್ನೆಯನ್ನು ಬಸವಣ್ಣನವರ ಮೂರ್ತಿಯನ್ನು ಭಗ್ನಗೊಳಿಸಿದ್ದಾರೆ. ಬಸವಣ್ಣನವರ ವಿಚಾರ ವಿರೋಧಿಗಳ ಕೆಲಸ ಇದು ಆಗಿದೆ ಅನ್ನೋ ಮಾತನ್ನು ನಾವು ಖಡಾಖಂಡಿತವಾಗಿ ಹೇಳಲೇಬೇಕಾಗ್ತದೆ. ಇದನ್ನು ನಮ್ಮ ವಿಶ್ವ ಲಿಂಗಾಯತ ಮಹಾಸಭಾ ಮತ್ತು ಎಲ್ಲ ಬಸವ ಪರ ವಿಚಾರ ಹೊಂದಿರತಕ್ಕಂಥವ್ರು ನಾವೆಲ್ಲರೂ ಈ ಘಟನೆಯನ್ನು ಖಂಡಿಸ್ತೀವಿ. ಎಲ್ಲ ಸರ್ವ ಜನಾಂಗದ ಒಂದು ಹಿತವನ್ನು ಕಾಪಾಡಿರ್ತಕ್ಕಂಥ ಬಸವಣ್ಣನವರ ಮೂರ್ತಿಯನ್ನು ಭಗ್ನಗೊಳಿಸಿರ್ತಕ್ಕಂಥ ವಿಕೃತ ಮನಸ್ಸುಗಳೇನಿದಾವಲ್ಲ, ಈ ಘಟನೆಗೆ ನಾವೆಲ್ಲರೂ ಖಂಡಿಸ್ತೀವಿ. ನಿಜವಾಗಲೂ ನಿಮ್ಮ ಮುಖಾಂತರ ನಾವು ಆಗ್ರಹ ಮಾಡಿಸ್ತಾ ಇದ್ದೀವಿ. ಈ ಘಟನೆಗೆ ಯಾರೇ ಇದು ಕಾರಣೀಕರ್ತರಾದರೂ ಕೂಡ ಕೂಡಲೇ ಅವರನ್ನು ಬಂಧಿಸಬೇಕು. ಒಂದು ವೇಳೆ ಇದರಲ್ಲಿ ತಾರತಮ್ಯ ಆದರೆ, ಒಂದು ವೇಳೆ ಬಂಧಿಸುವಲ್ಲಿ ವಿಳಂಬ ಆದರೆ ಬರ್ತಕ್ಕಂಥ ದಿವಸಗಳಲ್ಲಿ ಕಲಬುರಗಿ ಜಿಲ್ಲೆ ಅಷ್ಟೇ ಅಲ್ಲ, ಇಡೀ ಕರ್ನಾಟಕ ರಾಜ್ಯಾದ್ಯಂತ ಉಗ್ರ ಸ್ವರೂಪದ ಹೋರಾಟವನ್ನು ಎಲ್ಲ ಬಸವಾಭಿಮಾನಿಗಳ ಸಂಘಟನೆಯ ಒಂದು ನೇತೃತ್ವದಲ್ಲಿ ವಿಶ್ವ ಲಿಂಗಾಯತ ಮಹಾಸಭಾ ಆಗ್ರಹಿಸ್ತದೆ. ಕಿಡಿಗೇಡಿಗಳಿರ್ಬೋದು, ಅವ್ರ ಹಿಂದೆ ಯಾರೇ ಪಟ್ಟಭದ್ರ ಹಿತಾಸಕ್ತಿಗಳ ಕೈವಾಡ ಇದ್ದರೂ ಕೂಡ ಅಂತಹ ವ್ಯಕ್ತಿಯನ್ನು
ಮುಂಬರುವ 24 ತಾಸಿನಲ್ಲಿ ಅವರಿಗೆ ಬಂಧಿಸಿದ್ದರೆ ನಮ್ಮ ವಿಶ್ವ ಲಿಂಗಾಯತ ಮಹಾಸಭೆ ಹಾಗೂ ಎಲ್ಲ ಪ್ರಗತಿಪರ ವಿಚಾರವಾದಿಗಳು ಎಲ್ಲ ಲಿಂಗಾಯತ ಪರ ಸಂಘಟನೆಗಳು ಎಲ್ಲ ಜಾತ್ಯತೀತ ಸಂಘಟನೆಗಳು ಸಂಯುಕ್ತ ಆಶ್ರಯದಲ್ಲಿ ಈ ಒಂದು ಪ್ರತಿಭಟನೆ ಹಮ್ಮಿಕೊಂಡಿದ್ದೇವೆ. ಮುಂಬರುವ 24 ಗಂಟೆಗಳಲ್ಲಿ ಕಿಡಿಗೇಡಿಗಳನ್ನು ಬಂಧಿಸಿ ಕಾನೂನು ಕ್ರಮ ಜರುಗಿಸದಿದ್ದರೆ ರಾಜ್ಯಾದ್ಯಂತ ಎಲ್ಲ ಲಿಂಗಾಯತ್ ಸಮಾಜದವರು ಹಾಗೂ ಬಸವಾಭಿಮಾನಿಗಳು ಸೇರಿ ಉಗ್ರ ಹೋರಾಟ ಮಾಡುವ ಕುರಿತು ಇದೇ ವೇಳೆ ಎಚ್ಚರಿಸಲಾಯಿತು. ಈ ಪ್ರತಿಭಟನೆಯಲ್ಲಿ ವಿಜಯಕುಮಾರ್ ತೇಗಲ್ತಿಪ್ಪಿ ಸೇರಿದಂತೆ ಇತರೆ ಹಲವಾರು ಜನ ವೀರಶೈವ ಮುಖಂಡರು ಭಾಗವಹಿಸಿದ್ದರು. ಮೇ 13ರ ಶುಕ್ರವಾರದಂದು ಮಧ್ಯಾಹ್ನ 12 ಗಂಟೆಗೆ ರಂಗಮಂದಿರದಲ್ಲಿ ಭಗೀರಥ ಮಹರ್ಷಿಗಳ ಜಯಂತಿಯನ್ನು ಆಚರಿಸಲಾಗುತ್ತಿದೆ. ಜಿಲ್ಲಾಡಳಿತ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ, ಮಹಾನಗರ ಪಾಲಿಕೆ ಹಾಗೂ ಶ್ರೀ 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 ಭಗೀರಥ ಮಹರ್ಷಿ ಜಯಂತಿ ಉತ್ಸವ ಸಮಿತಿ ಕಲಬುರಗಿ ಇವರ ಸಂಯುಕ್ತ ಆಶ್ರಯದಲ್ಲಿ ಶ್ರೀ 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 ಭಗೀರಥ ಮಹರ್ಷಿಗಳ ಜಯಂತಿ ಆಚರಣೆಯನ್ನ ದಿನಾಂಕ 13/5/2016 ಶುಕ್ರವಾರ ಮಧ್ಯಾಹ್ನ 12 ಗಂಟೆಗೆ ಕಲಬುರಗಿ ನಗರದ ಡಾಕ್ಟರ್ ಎಸ್ಎಂ ಪಂಡಿತ್ ರಂಗಮಂದಿರದಲ್ಲಿ ಮಾಡಲಾಗುತ್ತಿದೆ ಎಂದು ಜಯಶ್ರೀ ಗೋಗಿ ಅವರು ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದ್ದಾರೆ. ಸರ್ಕಾರದ ವತಿಯಿಂದ ನಾಳೆ ನಾವು ಎರಡನೇ ಬಾರಿಗೆ ಭಗೀರಥ ಮಹರ್ಷಿಗಳ ಜಯಂತಿಯನ್ನು ಆಚರಿಸ್ತಾ ಇದ್ದೇವೆ. ಭಗೀರಥ ಜಯಂತಿಯನ್ನು ಯಾಕೆ ಆಚರಿಸ್ತಾ ಇದ್ದೇವೆ? ಆ ಒಂದು ಭಗೀರಥ ಮಹರ್ಷಿಯ ಇತಿಹಾಸ ಏನು ಅನ್ನೋದ್ರ ಬಗ್ಗೆ ಸ್ವಲ್ಪ ಸಂಕ್ಷಿಪ್ತವಾಗಿ ನಾನು ವಿವರಣೆ ಕೊಡಲು ಬಯಸ್ತೇನೆ. ಸೂರ್ಯವಂಶದ ಇಕ್ಷ್ವಾಕುರ ರಾಜಮನೆತನದ ಒಬ್ಬ ದೊಡ್ಡ ರಾಜ. ಈ ಪತ್ರಿಕಾಗೋಷ್ಠಿಯಲ್ಲಿ ಭಗೀರಥ ಮಹರ್ಷಿ ಜಯಂತಿ ಉತ್ಸವ ಸಮಿತಿಯ ಕಾರ್ಯದರ್ಶಿ ಜಯಶ್ರೀ ಗೋಗಿ, ಕಲಬುರಗಿ ಜಿಲ್ಲಾ ಉಪ್ಪಾರ ಸಂಘದ ಅಧ್ಯಕ್ಷ ಶ್ರೀನಿವಾಸ್ ಸಗರ್, ಸಹ ಕಾರ್ಯದರ್ಶಿ ಲಿಂಗಣ್ಣ ಹೊರಪೇಟ್, ಮಾಜಿ ಕಾರ್ಯದರ್ಶಿ ವೆಂಕಟೇಶ್ ನೀರಡಗಿ, ಯುವ ಕಾಂಗ್ರೆಸ್ ಅಧ್ಯಕ್ಷ ಬಂಡೆಪ್ಪ ಲೆಗಟೆ ಸೇರಿದಂತೆ ಇತರರು ಉಪಸ್ಥಿತರಿದ್ದರು. ಬೀದರ್ ನಗರದ ಹಾರೂರ್ ಗೇರಿಯಲ್ಲಿ ಬಸವ ಜಯಂತಿಯನ್ನು ವಿಜೃಂಭಣೆಯಿಂದ ಆಚರಿಸಲಾಯಿತು. ಬೀದರ್ ನಗರದ ಹಾರೂರ್ಗೇರಿಯ ಬಸವ ಸಮಿತಿಯ ವತಿಯಿಂದ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಬಸವ ಜಯಂತಿಯನ್ನ ವಿಜೃಂಭಣೆಯಿಂದ ಆಚರಿಸಲಾಯಿತು. ಬಸವ ಜಯಂತಿ ನಿಮಿತ್ತ ಬಡಾವಣೆಯ ಬಸವಣ್ಣರ ದೇವಸ್ಥಾನದಿಂದ ಪಲ್ಲಕ್ಕಿ ಮೆರವಣಿಗೆಯು ಗಾಂಧಿಗಂಜ್ನಲ್ಲಿಯ ಬಸವೇಶ್ವರ ದೇವಸ್ಥಾನದ ಮಾರ್ಗವಾಗಿ ಬಸವೇಶ್ವರ ವೃತ್ತಕ್ಕೆ ತೆರಳಿ ಮರಳಿ ಬೊಮ್ಮನಗೊಂಡೇಶ್ವರ ಮಾರ್ಗವಾಗಿ ದೇವಸ್ಥಾನಕ್ಕೆ ತೆರಳಿ ಸಮಾವೇಶಗೊಂಡಿತು. ಮೆರವಣಿಗೆಯಲ್ಲಿ ನಗರದ ವಿವಿಧ ಬಡಾವಣೆಯ ಬಸವ ಭಕ್ತರು ಅಭಿಮಾನಿಗಳು ಭಾಗವಹಿಸಿ ವಚನಗಳ ಮೇಲೆ ಹಾಡು ಹಾಡಿ ಕುಣಿದು ಸಂಭ್ರಮಿಸಿದರು. ನಾಡಿನ ಜನತೆಗೆ 883ನೇ ಬಸವ ಜಯಂತಿಯ ಶುಭಾಶಯಗಳನ್ನು ಕೋರುತ್ತಾ ನಮ್ಮ ಬಸವ ಸಮಿತಿ ಹಾರುಗಿರಿ ವತಿಯಿಂದ ಪ್ರತಿ ವರ್ಷವೂ ಅತಿ ವಿಜೃಂಭಣೆ ಇದು ಒಂದು 100 ವರ್ಷಗಳಿಂದ ನಾವು ಬಸವ ಜಯಂತಿಯನ್ನು ಆಚರಣೆ ಮಾಡ್ತಿದ್ದೇವೆ. ಬೆಳಗ್ಗೆ 7 ಗಂಟೆಗೆ ಪಲ್ಲಕ್ಕಿ ಉತ್ಸವ ಮೂಲಕ ಮೆರವಣಿಗೆಯನ್ನು ಉದ್ಘಾಟನೆ ಮಾಡಿ ಇದು ಬಸವೇಶ್ವರ ಸರ್ಕಲ್ಗೆ ಬಂದು ಮತ್ತೆ ಹಾರುಗಿರಿಲಿ ಎಂದುಕೊಳ್ತೇವೆ. ಪ್ರತಿ ವರ್ಷದಿಂದ ಈ ವರ್ಷವೂ ಕೂಡ ಅತಿ ವಿಜೃಂಭಣೆಯಿಂದ ನಾವು ಬಸವ ಜಯಂತಿಯನ್ನು ಆಚರಣೆ ಮಾಡುತ್ತಿದ್ದೇವೆ. ಬಸವ ಸಮಿತಿ ಅಧ್ಯಕ್ಷ ಬಸವರಾಜ್ ಪಾಟೀಲ್ ಹಾರೂರ್ಗೇರಿ ಮಾತನಾಡಿ, ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ವಿಶ್ವಗುರು ಬಸವಣ್ಣನವರ ಜಯಂತಿಯನ್ನ ಅದ್ದೂರಿಯಾಗಿ ಆಚರಿಸಲಾಗುತ್ತಿದೆ ಎಂದರು. ಚನ್ನಬಸವ ಹಂಗರಗಿ ಮಾತನಾಡಿ, ರಾಜ್ಯದಲ್ಲಿ ಕಳೆದ 100 ವರ್ಷಗಳ ಹಿಂದೆ ಹರಡೆಕರ್ ಮಂಜಪ್ಪ ಅವರು ಬಸವ ಜಯಂತಿಗೆ ಚಾಲನೆ ನೀಡಿದರು. ಈ ಮುಂಚೆ ಅಂದರೆ ಸುಮಾರು 5 ಶತಮಾನಗಳ ಹಿಂದೆಯಿಂದ ಹಾರೂರ್ಗೇರಿಯಲ್ಲಿ ಬಸವ ಜಯಂತಿಯನ್ನು ಆಚರಿಸಲಾಗುತ್ತಿದೆ ಎಂದು ಹೇಳಿದರು. ಬಸವ ಜಯಂತಿಯಂದು ಪಲ್ಲಕ್ಕಿ ಹಾಗೂ ಲಿಂಗಾಯತ ಧರ್ಮಗ್ರಂಥ ವಚನ ಸಾಹಿತ್ಯದ ಭವ್ಯ ಮೆರವಣಿಗೆ ನಡೆಸಲಾಗುತ್ತಿದೆ ಎಂದರು. ಸುಮಾರು 100 ವರ್ಷಗಳ ನಂತರ ಹಿಂದೆ ಹರಡೆಕರ್ ಮಂಜಪ್ಪನವರು ಬಸವ ಜಯಂತಿ ಆಚರಣೆಯನ್ನು ಜಾರಿಗೆ ತಂದಿದ್ದರು. ಆದರೆ ನಾವು ಹಾರುಗೇರಿಯಲ್ಲಿ ಸುಮಾರು 500 ವರ್ಷಗಳಿಂದ ಮುಂಚಿತವಾಗಿಂದಲೂ ಕೂಡ ನಾವು ಬಸವ ಜಯಂತಿಯನ್ನು ಆಚರಣೆ ಮಾಡಿಕೊಳ್ತಾ ಬಂದಿದ್ದೇವೆ. ಬಸವ ಜಯಂತಿ ನಿಮಿತ್ತವಾಗಿ ಅನೇಕ ಸಾಂಸ್ಕೃತಿಕ ಕಾರ್ಯಕ್ರಮ, ಅನ್ನದಾಸೋಹ ಮುಂತಾದ ಸಮಾರಂಭಗಳನ್ನು ಏರ್ಪಡಿಸುತ್ತಾ ಇದೀಗ ಧರ್ಮಗ್ರಂಥ ಗುರುವಚನ ಹಾಗೂ ಬಸವಣ್ಣನವರ ಮೂರ್ತಿ ಪಲ್ಲಕ್ಕಿಯ ಮುಖಾಂತರವಾಗಿ ಮೆರವಣಿಗೆ ಮಾಡಿ ನಾವು ಸಂಭ್ರಮಾಚರಣೆಯನ್ನು ಆಚರಿಸುತ್ತೇವೆ.
ಮೆರವಣಿಗೆಯಲ್ಲಿ ಚಂದ್ರಶೇಖರ್ ಹಂಗರ್ಗಿ, ವಿಶ್ವನಾಥ್ ಖಾಜಿ, ಆಕಾಶ್ ಖಾಜಿ, ಶಿವಕುಮಾರ್ ಭಂತೆ, ಅನಿಲ್ ಹುಲ್ಸುರೆ, ಸಂತೋಷ್ ಹುಲ್ಸುರೆ, ಪ್ರಕಾಶ್ ಖಾಜಿ, ಲಾವಣೆ ಹಂಗರ್ಗಿ ಹಾಗೂ ಮಹಾದೇವಿ ಪಾಟೀಲ್ ಸೇರಿದಂತೆ ಚಿಕ್ಕ ಮಕ್ಕಳು, ಮಾತೆಯರು ಹರ್ಷೋಲ್ಲಾಸದಿಂದ ಭಾಗವಹಿಸಿದರು. ವಿಜಯ್ ಸೂರ್ಯನ್, ಸುದ್ದಿ ಸಮಯ, ಬೀದರ್. ಕರ್ನಾಟಕ ಪ್ರಾಂತ ರೈತ ಮತ್ತು ಕೃಷಿ ಕೂಲಿಕಾರರ ಸಂಘದಿಂದ ಪ್ರತಿಭಟನೆ ನಡೆಸಲಾಯಿತು. ಬರಗಾಲ ಪರಿಹಾರಕ್ಕಾಗಿ, ಸಾಲ ಮನ್ನಾಕ್ಕಾಗಿ, ಗೈರಾಣಿ ಜಮೀನು ಪಟ್ಟಕ್ಕಾಗಿ, ಪಂಚಾಯತ್ ಮಟ್ಟದಲ್ಲಿ ಮೇವು ಬ್ಯಾಂಕ್ ತೆರೆಯಲು, ಕೃಷಿಯಲ್ಲಿ ಕೇಂದ್ರ ಸರ್ಕಾರದ 100% ವಿದೇಶಿ ಬಂಡವಾಳ ವಿರೋಧಿಸಿ ದಿನಾಂಕ 12/5/2016 ಜಿಲ್ಲಾಧಿಕಾರಿಗಳ ಕಚೇರಿಯ ಮುಂದೆ ಕರ್ನಾಟಕ ಪ್ರಾಂತ ರೈತ ಸಂಘ ಹಾಗೂ ಕರ್ನಾಟಕ ಪ್ರಾಂತ ಕೃಷಿ ಕೂಲಿಕಾರರ ಸಂಘದ ವತಿಯಿಂದ ಪ್ರತಿಭಟನೆ ನಡೆಸಿ ಮನವಿ ಸಲ್ಲಿಸಲಾಯಿತು. ಗುಲ್ಬರ್ಗಾ ಜಿಲ್ಲೆಯಲ್ಲಿ ಭೀಕರ ಬರಗಾಲ ವಾತಾವರಣ ಇದ್ರೂ ಕೂಡ ಜಿಲ್ಲಾಡಳಿತ ಅದರ ಬಗ್ಗೆ ಪೂರ್ತಿಯಾಗಿ ಕಾಳಜಿ ವಹಿಸ್ತಾ ಇಲ್ಲ. ಸುಮ್ಮನೆ ಹೆಸರಿಗೆ ಮಾತ್ರ ಅವ್ರು ಏನೋ ಒಂದು ಪೋಸ್ಟ್ ಕೊಡ್ಲಕ್ಕ ಕೆಲವೊಂದು ಪತ್ರಿಕೆ ಅದು ಇದು ಬಿಂಬಿಸ್ತಾ ಇದ್ದಾರೆ. ಗ್ರಾಮೀಣ ಪ್ರದೇಶದ ಜನರು ಕೆಲಸಕ್ಕಾಗಿನೂ ಕೂಡ ಒದ್ದಾಡ್ಲತ್ತಾರೆ, ಕೆಲಸ ಮಾಡಲೂ ಒದ್ದಾಡ್ತಾ ಇದ್ದಾರೆ. ಈಗ ಇಲ್ಲೇ ಈಗ ಅಫಜಲ್ಪುರ ತಾಲೂಕಿನ ಹಾವನೂರಿನಾಗ 5 ವಾರ ಹಿಡಿದು ಕೆಲಸ ಮಾಡ್ಲತ್ತಾರೆ ಕೂಲಿಕಾರ. ಅದ್ರ ಬಗ್ಗೆ ಏನೂ ಇಲ್ಲ, ಎನ್ ಎಮ್ ಆರ್ಗಳು ತೆಗೆದು ಎಮ್ ಐ ಎಸ್ ಮಾಡ್ತೀವಿ, ಪೇಮೆಂಟ್ ಇಲ್ಲ. ಇಲ್ಲಿ ಗುಲ್ಬರ್ಗಾ ತಾಲೂಕು ಕೋಟ್ನೂರ್ದಾಗ ಕೆಲಸ ಮಾಡ್ತಿದ್ರೆ ಅಲ್ಲೂ ಪೇಮೆಂಟ್ ಇಲ್ಲ. ಇವತ್ತು ಅದೇ ರೀತಿಯೇ ಹಲವಾರು ಕಡೆ ಅವರಲ್ಲಿ ಕೆಲಸ ಮಾಡಿ 5 ತಿಂಗಳಾಗ್ಯದ. ಆ ಕೂಲಿಕಾರ ಊರಿಗೆ ಹೋದ್ರೆ ಆ ಉದ್ಯೋಗ ಖಾತ್ರಿ ಏನು ಮಾಡಬೇಕ್ರಿ, ಉದ್ರಿ ಕೆಲಸ ಆಗ್ಯದ ಅಂತೇಳಿ ಅವ್ರು ಜನ ಮಾತಾಡ್ತಾ ಇದ್ದಾರೆ. ಅದೇ ರೀತಿ ಹಲವಾರು ಗ್ರಾಮ ಪಂಚಾಯತಲ್ಲಿ ಜನ ಎದ್ದು ಹೊಡಲಲ್ಲಿ ಕೆಲಸ ಮಾಡ್ತಾ ಇದ್ದಾರೆ, ಆ ಪೇಮೆಂಟೇ ಮಾಡ್ತಾ ಇಲ್ಲ, ಕೆಲಸ ನಡೆದಿದೆ. ಈ ಪ್ರತಿಭಟನೆಯಲ್ಲಿ ಗೌರಮ್ಮ ಪಾಟೀಲ್, ಶರಣಬಸಪ್ಪ ಮಂಶೆಟ್ಟಿ, ಅಶೋಕ್ ಮ್ಯಾಗೇರಿ, ಮೋಹನ್ ಕಟ್ಟಿಮನಿ, ಭೀಮಶೆಟ್ಟಿ ಎಂಪಳ್ಳಿ, ಜಯಶ್ರೀ ಕಟ್ಟಿಮನಿ, ಅಶೋಕ್ ಕಲ್ಶೆಟ್ಟಿ, ಮಲ್ಲಮ್ಮ ಕೋಡ್ಲಿ, ಶಿವಶರಣಪ್ಪ ಅಮದಾರ್, ಮೇಘರಾಜ್ ಕಠಾರೆ ಹಾಗೂ ಚಂದಪ್ಪ ಪೂಜಾರಿ ಸೇರಿದಂತೆ ಇತರೆ 100+ ಮಹಿಳೆಯರು ಹಾಗೂ ರೈತರು ಪಾಲ್ಗೊಂಡಿದ್ದರು. ಖಾಸಗಿ ಶಾಲಾ ಕಾಲೇಜುಗಳಲ್ಲಿ ನಡೆಯುತ್ತಿರುವ ಡೊನೇಷನ್ ಹಾವಳಿಗೆ ಕಡಿವಾಣ ಹಾಕುವಂತೆ ಕನ್ನಡ ಭೂಮಿ ಜಾಗೃತಿ ಸಮಿತಿ ಒತ್ತಾಯಿಸಿದೆ. ಕಲಬುರಗಿ ಜಿಲ್ಲೆಯಾದ್ಯಂತ ಖಾಸಗಿ ಶಾಲಾ ಕಾಲೇಜುಗಳಲ್ಲಿ ನಡೆಯುತ್ತಿರುವ ಡೊನೇಷನ್ ಹಾವಳಿಗೆ ಕಡಿವಾಣ ಹಾಕಲು ಕ್ರಮ ಕೈಗೊಳ್ಳುವಂತೆ ಹಾಗೂ ಏಕಶಿಕ್ಷಣ ನೀತಿ ಜಾರಿಗೆ ಆಗ್ರಹಿಸಿ ಕನ್ನಡ ಭೂಮಿ ಜಾಗೃತಿ ಸಮಿತಿಯ ವತಿಯಿಂದ ಜಿಲ್ಲಾಧಿಕಾರಿಗಳಿಗೆ ಮನವಿ ಪತ್ರವನ್ನು ರವಾನಿಸಲಾಯಿತು. ನಗರ ಮತ್ತು ಜಿಲ್ಲೆಯಾದ್ಯಂತ ಏನು ಈಗಾಗಲೇ ಖಾಸಗಿ ಶಾಲೆಗಳೇನು ಡೊನೇಷನ್ ಪಾಲಕರ ಬಲೆ ಅಂತಕೊಂಡು ತೊಂದರೆ ಮಾಡ್ತಾ ಇದ್ದಾರೆ, ಇದು ತಪ್ಪಿಸ್ಬೇಕಂತೇಳಿ ನಾವು ಈಗಾಗಲೇ ಅನೇಕ ಬಾರಿ ನಾವು ಮನವಿ ಕೊಟ್ಟರು ಕೂಡ ಯಾವುದೇ ಸರ್ಕಾರ ಆಗಲಿ ಜಿಲ್ಲಾಡಳಿತ ಆಗಲಿ ಯಾವುದೇ ಕ್ರಮ ಕೈಗೊಂಡಿಲ್ಲ. ಈ ಬಗ್ಗೆ ಮತ್ತು ಸರ್ಕಾರದ ಒತ್ತಾಯ ಮಾಡ್ತೀವಿ ನಾವು ಏನಪ್ಪ ಅಂತಂದ್ರೆ, ಖಾಸಗಿ ಸಂಸ್ಥೆಗಳು ಇಲ್ಲಿ ಒಂದು ಎರಡು ಇಲ್ಲ, ಇದು ನಾವು ಒಬ್ಬರು ಇಬ್ಬರು ಹೆಸರು ಇಡಪ್ಪಿಲ್ಲ, ಎಲ್ಲ ಖಾಸಗಿ ಸಂಸ್ಥೆಗಳು. ಈ ಪ್ರತಿಭಟನೆಯಲ್ಲಿ ಲಿಂಗರಾಜ್ ಸಿರ್ಗಾಪುರ್, ಗುರುರಾಜ್ ಕುಲಕರ್ಣಿ ರೇವೂರ್, ಡಾಕ್ಟರ್ ಶಿವಪುತ್ರಪ್ಪ ಮಹಾಂತಪುರ್, ಪ್ರಶಾಂತ್ ತಂಬೂರಿ, ಧರಮ್ ಸಿಂಗ್ ತಿವಾರಿ, ಆನಂದಗೌಡ ಖಾನಾಪುರ್, ಡಾಕ್ಟರ್ ಖಾಜಾ ಮಿಯಾ, ಅಕ್ಷಯ್ ಡ್ಯಾನ್ಸರ್, ರಾಜು ಬಂದರವಾಡ್, ಶ್ರೀಕಾಂತ್ ನಾಗಶೆಟ್ಟಿ, ಅನಿಲ್ ಪವಾರ್, ವಿಜಯಕುಮಾರ್ ಚೆಂಗ್ಟಾ, ಹರೀಶ್ ಕಂತೇಗೋಳ್, ಧರ್ಮಣ್ಣ ರಾಜಪುರ್ ಹಾಗೂ ಪ್ರಕಾಶ್ ದೇವಣಿ ಸೇರಿದಂತೆ ಇತರರು ಭಾಗವಹಿಸಿದ್ದರು. ಕೊನೆಯಲ್ಲಿ ಮತ್ತೊಮ್ಮೆ ಸುದ್ದಿ ಸಮಯದ ಹೆಡ್ಲೈನ್ಸ್. ಇಂದು ಅಂತಾರಾಷ್ಟ್ರೀಯ ಶುಶ್ರೂಷಕರ ದಿನಾಚರಣೆ, ಕರ್ನಾಟಕ ರಾಜ್ಯ ಸರ್ಕಾರಿ ಶುಶ್ರೂಷಕರ ಸಂಘದಿಂದ ಫ್ಲಾರೆನ್ಸ್ ನೈಟಿಂಗೇಲ್ ಮೆರವಣಿಗೆ. ಕಳೆದ ಶನಿವಾರದಂದು ಕಲಬುರಗಿ ಜಿಲ್ಲಾ ಪಂಚಾಯತ್ ಉಪಾಧ್ಯಕ್ಷರಾಗಿ ಆಯ್ಕೆಯಾದ ಶೋಭಾ ಸಿರಸ್ಗಿ, ಮೇ 12ರ ಗುರುವಾರದಂದು ವಿಧಿವತ್ತಾಗಿ ಅಧಿಕಾರ ವಹಿಸಿಕೊಂಡ ಉಪಾಧ್ಯಕ್ಷೆ. ಕಲಬುರಗಿ ಜಿಲ್ಲೆಯ ರೈತರಿಗೆ ಬೇಕಾಗುವ ರಸಗೊಬ್ಬರ ಕುರಿತು ನಡೆದ ಸಭೆ, ಅಧ್ಯಕ್ಷತೆ ವಹಿಸಿದ ಜಿಲ್ಲಾ ಉಸ್ತುವಾರಿ ಸಚಿವ ಡಾಕ್ಟರ್ ಖಮ್ರುಲ್ ಇಸ್ಲಾಂ. ಕಲಬುರಗಿಯ ವಿಶ್ವೇಶ್ವರಯ್ಯ ಭವನದಲ್ಲಿ ನಡೆದ ಬಂಜಾರ ಜನಜಾಗೃತ ಸಂಘಟನಾ ಸಭೆ, ಆಲ್ ಇಂಡಿಯಾ ಬಂಜಾರ ಸೇವಾ ಸಂಘದ ವತಿಯಿಂದ ಕಾರ್ಯಕ್ರಮದ ಆಯೋಜನೆ. ಕಲಬುರಗಿ ನಗರದ ಎಸ್ ನಿಜಲಿಂಗಪ್ಪ ದಂತ ವೈದ್ಯಕೀಯ ಕಾಲೇಜಿನಲ್ಲಿ ವಿಶ್ವ ರೆಡ್ ಕ್ರಾಸ್ ದಿನಾಚರಣೆ, ಭಾರತೀಯ ರೆಡ್ ಕ್ರಾಸ್ ಸಂಸ್ಥೆ ಜಿಲ್ಲಾ ಶಾಖೆ ಕಲಬುರಗಿ ವತಿಯಿಂದ ಆಚರಣೆಯ ಆಯೋಜನೆ. ಕಲಬುರಗಿ ಜಿಲ್ಲೆ ಅಫಜಲ್ಪುರ್ ತಾಲೂಕಿನ ಅಳಗಿಬಿ ಗ್ರಾಮದಲ್ಲಿ ಬಸವಣ್ಣನ ಮೂರ್ತಿ ಭಗ್ನ ಪ್ರಕರಣ, ವಿಶ್ವ ಲಿಂಗಾಯತ ಮಹಾಸಭಾದ ವತಿಯಿಂದ ಕಿಡಿಗೇಡಿಗಳನ್ನು ಬಂಧಿಸುವಂತೆ ಆಗ್ರಹ. ಮೇ 13ರ ಶುಕ್ರವಾರದಂದು ಮಧ್ಯಾಹ್ನ 12 ಗಂಟೆಗೆ ರಂಗಮಂದಿರದಲ್ಲಿ ಭಗೀರಥ ಮಹರ್ಷಿಗಳ ಜಯಂತಿ. ಜಿಲ್ಲಾಡಳಿತ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ, ಮಹಾನಗರ ಪಾಲಿಕೆ ಹಾಗೂ ಉತ್ಸವ ಸಮಿತಿಯಿಂದ ಆಚರಣೆ. ಬೀದರ್ ನಗರದ ಹಾರೂರ್ಗೇರಿಯಲ್ಲಿ ಬಸವ ಜಯಂತಿ ಆಚರಣೆ, ಬಸವ ಸಮಿತಿಯ ವತಿಯಿಂದ ವಿಜೃಂಭಣೆಯಿಂದ ಆಚರಣೆ. ರೈತರ ವಿವಿಧ ಬೇಡಿಕೆಗಳ ಈಡೇರಿಕೆಗಾಗಿ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಪ್ರತಿಭಟನೆ, ಕರ್ನಾಟಕ ಪ್ರಾಂತ ರೈತ ಮತ್ತು ಕೃಷಿ ಕೂಲಿಕಾರರ ಸಂಘದಿಂದ ಬೇಡಿಕೆಗಳ ಈಡೇರಿಕೆಗಾಗಿ ಮನವಿ. ಕಲಬುರಗಿ ಜಿಲ್ಲೆಯಲ್ಲಿ ಹೆಚ್ಚುತ್ತಿರುವ ಖಾಸಗಿ ಶಾಲೆಗಳ ಡೊನೇಷನ್ ಹಾವಳಿ, ಡೊನೇಷನ್ ಹಾವಳಿಗೆ ಕಡಿವಾಣ ಹಾಕುವಂತೆ ಕನ್ನಡ ಭೂಮಿ ಜಾಗೃತಿ ಸಮಿತಿಯಿಂದ ಒತ್ತಾಯ.
ಇದಿಷ್ಟು ಇವತ್ತಿನ ನಮ್ಮ ಸುದ್ದಿ ಸಮಯ. ಮತ್ತೆ ಮುಂದಿನ ಸುದ್ದಿ ಸಮಯದಲ್ಲಿ ಭೇಟಿಯಾಗೋಣ. ಸ್ಥಳೀಯ ಸುದ್ದಿಗಳಿಗಾಗಿ ಸದಾ ನೋಡ್ತಾ ಇರಿ ನಮ್ಮ ಸುದ್ದಿ ಸಮಯ. ವಂದನೆಗಳು. ಸುದ್ದಿ ಸಮಯದ ಪ್ರಾಯೋಜಕರು ಮಹಾಲಕ್ಷ್ಮಿ ಜುವೆಲ್ಲರ್ಸ್. ಜುವೆಲ್ಲರ್ಸ್ ಗೋಲ್ಡ್ ಹಬ್, ಮೇನ್ ರೋಡ್, ಗುಲ್ಬರ್ಗಾ.